ಗರ್ಕೇಂದ್ರಗೆ ಸಿ ನಗರಸಭೆಗೆ ಜಾಕೋ ಇವನೇ ಏಕ್ ಬಾರ್ ಫಿರ್ಕೋ ಬಿ ಆತ ನೀನು ಈ ಪೂರ ಜಮೀನು ಉಠೇತ ಉಪರ್ ತುಮ್ನ ಕೋನ್ ಬಲೆ ಫೋನ್ ಯಾಕೆ ಅಲ್ಲ 12:30 ಆಗಿತ್ತು ನಿಂತ ಆರು ಬೀಳ್ತೀಯ ಎಲ್ಲ ಮನೆಯೊಳಗೆಲ್ಲ ಫುಲ್ ನೀರು ಬಾರ ಈ ಕಡೆ ಮನೆ ಅವನು ಅಲ್ಲಿ ಹೋಗಿ ಒಕ್ಕೊಂಬಿಟ್ಟು ಗಿಡ ಕೇರ್ ಮಾಡಿದ್ದಾನೆ ಬಿದ್ದು ಬಿಟ್ಟವ್ರ ತುಂಬ ಇಲ್ಲಿ ಮಳೆ ಜೋರಾಗಿ ಬರ್ತಿರ್ಬೇಕಾರೆ ಒಂದು ಸೌಂಡ್ ಬಂತು, ನಾವೆಲ್ಲ ಹೊರಗೆ ಬಂದು ಇಲ್ಲಿ ನೋಡ್ಬೇಕಾರೆ ನೆಲ ಎಲ್ಲ ಕುಸಿದು ಹೋಗ್ಬಿಟ್ಟಿದೆ. ತುಂಬ ನೀರು ಬರ್ತಾ ಇತ್ತು ಫೋರ್ಸಲ್ಲಿ, ನೆಲ ಎಲ್ಲ ಫುಲ್ ಡ್ಯಾಮೇಜ್ ಆಗಿ ಮನೆ ಒಳಗೆಲ್ಲ ನೀರು ಬಂತು. ಹಾಗಾಗಿ ನಾವು ಇವರಿಗೆ ನಗರಸಭೆಗೆಲ್ಲ ಫೋನ್ ಮಾಡಿದ್ವಿ, ಯಾರು ಬರಲಿಲ್ಲ ಅಧಿಕಾರಿಗಳು. ಇವರು ಮಾಜಿ ಕೌನ್ಸಿಲರ್ ಒಬ್ಬರು ಬಂದಿದ್ದರು, ಅವರೇ ಇವರಿಗೆ ಕಮಿಷನರ್ ಅವರಿಗೆ ಫೋನ್ ಮಾಡಿ ಕಳಿಸ್ತೇನಂತ ಹೇಳಿ ಬರ್ತಾರಂತ ಹೇಳಿದ್ರು. ಅವರೆಲ್ಲ ಬೇರೆಲ್ಲಿ ಡ್ಯೂಟಿಯಲ್ಲಿ ಇದ್ದಾರೆ ಅಂದರು, ಬಂದಿಲ್ಲ ಯಾರು ಅಧಿಕಾರಿಗಳು, ಯಾರು ಬರಲಿಲ್ಲ. ಇನ್ನು 12:30 ಆಗಿದ್ದು ಇದುವರೆಗೂ ಬರಲಿಲ್ಲ ಯಾರು. ಮನೆಯೊಳಗೆ ಗೋಡನಲ್ಲೆಲ್ಲ ಫುಲ್ ನೀರು, ಮಳೆಯಾಗಿ ಫುಲ್ ನೀರೆಲ್ಲ ಫುಲ್ ತುಂಬ್ಕೊಂಡ್ಬಿಟ್ಟಿದೆ ಎಲ್ಲ ಕಡೆ ನೀರಾಗಿ. ಇವತ್ತೊಂದು 12:30 ಅಷ್ಟೊತ್ತಿ ನೋಡ್ಬೇಕಾದ್ರೆ ಒಂದೇ ಸಲ ಒಂದು ಸೌಂಡ್ ಬಂತು. ಸೌಂಡ್ ಬಂದು ಹೊರ ಬಂದು ನೋಡೋ ಅಷ್ಟರಲ್ಲಿ ಫುಲ್ ಎಲ್ಲ ನೀರೆಲ್ಲ ಇದಾಗಿ ಎಲ್ಲ ಕಡೆ ನೀರಾದಾಗಿ ರೋಡೆಲ್ಲ ಇದಾಗಿ ಒಂದು ಕುಸಿದೆ. ಒಂದು 10-20 ಅಡಿದಂಗೆ ಎಲ್ಲ ಕುಸಿದೆ, ಎಲ್ಲ ಇದಾಗಿ ರೋಡೆಲ್ಲ ಒಡೆದೋಗ್ಬಿಟ್ಟಿದೆ. ಮನೆಯೊಳಗೆ ಗೋಡನಲ್ಲೆಲ್ಲ ನೋಡ್ಬೇಕು ಫುಲ್ ಎಲ್ಲ ಕಡೆ ನೀರಾಗಿ ತುಂಬ್ಕೊಂಡು, ಮತ್ತು ನಾವಿಲ್ಲಿರೋ ಜನನ ಎಲ್ಲ ಸೇರ್ಕೊಂಡು ಎಲ್ಲ ಕಡೆ ಕಡೆ ಎಲ್ಲ ಇದು ಮಾಡಿ ನೀರೋಗ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಆ ಇಷ್ಟದಂಗೆ ಯಾರಿಗೆ ರಿಪೋರ್ಟ್ ಮಾಡೋಣ ಅಂದರೆ ಯಾರೊಬ್ಬರು ಅಧಿಕಾರಿಗಳು ಯಾರು ಬಂದು ಇಷ್ಟದಂಗೆ ನೋಡಿಲ್ಲ.